ಪ್ರೀತಿಯ ವೀಕ್ಷಕರೇ, ಇಂದಿರಾ ಮನೆ ಅಡುಗೆಗೆ ಸ್ವಾಗತ. ಇಂದಿರಾ ಮನೆಯಲ್ಲಿ ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಚಿಕನ್ ಬಿರಿಯಾನಿ ಮಾಡೋಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ 4 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ 2 ಮೀಡಿಯಮ್ ಸೈಜ್ 2 ಈರುಳ್ಳಿನ ಚೆನ್ನಾಗಿ ಸಣ್ಣಗೆ ಉದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ 1/4 ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ್ಮೇಲೆ ಒಂದು ಅರ್ಧ ಸ್ಪೂನ್ ಬಿರಿಯಾನಿ ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ಬಿರಿಯಾನಿ ಮಸಾಲ ಪುಡಿ ಹಾಕಿದ್ಮೇಲೆ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡಾದ್ಮೇಲೆ 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. 1 ಗ್ಲಾಸ್ಗೆ 1 ಸ್ಪೂನ್ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ಇವಾಗ ಅದಕ್ಕೆ ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿಲ್ಲ ಅಂತಂದರೆ ನೀವು ಕಸ್ತೂರಿ ಮೆಥಿ ಹಾಕ್ಬೋದು. ಸ್ವಲ್ಪ ಹಾಕಿ, ಜಾಸ್ತಿ ಹಾಕ್ಬಿಡಿ, ಸ್ಮೆಲ್ ಜಾಸ್ತಿ ಬಂದ್ಬಿಡುತ್ತೆ. ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರದ ಪುಡಿನ ನೀವು ಈರುಳ್ಳಿ ಫ್ರೈ ಮಾಡುವಾಗಲೇ ಹಾಕಿದ್ರೆ ಸ್ವಲ್ಪ ಕಲರ್ ಚೆನ್ನಾಗಿರುತ್ತೆ. ಇವಾಗ 1 ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕಿ ತಿರುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಡಾದ್ಮೇಲೆ ಇವಾಗ ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಪುದೀನ ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡಾದ್ಮೇಲೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ತಿರುಗಿಸ್ಕೊಂಡಾದ್ಮೇಲೆ ಒಂದು ಅರ್ಧ ಕಪ್ಪು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕಿ ಸ್ವಲ್ಪ ಟೊಮೆಟೊ ಬೇಯೋ ತನಕ ಬಿಡೋಣ. ಸ್ವಲ್ಪ ತಿರುಗಿಸ್ತಾರಣ, ಅಡಿ ಹಿಡ್ಕೊಂಬಿಡುತ್ತೆ. ಇವಾಗ ನೋಡಿ ಒಂದು ಅರ್ಧ ಕೆಜಿಗಿಂತ ಸ್ವಲ್ಪ ಕಡಿಮೆ ಚಿಕನ್ ಹಾಕಿದ್ದೀನಿ. 3 ಸರಿ ತೊಳೆದು ಅರಿಶಿನ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ತೊಳೆದು ಹಾಕಿದ್ದೀನಿ. ನೋಡಿ, ತಿರುಗಿಸ್ಕೊಳ್ಳಿ. ನಾನು ಜಾಸ್ತಿ ಚಿಕನ್ ಹಾಕೋದಿಲ್ಲ. ನನಗೆ ಜಾಸ್ತಿ ಚಿಕನ್ ಇದ್ದರೆ ಹಿಡ್ಸೋದಿಲ್ಲ, ಎಲ್ಲ ಆಯ್ದಾಕ್ಬಿಡ್ತಾರೆ ಅಂದ್ಬಿಟ್ಟು, ತಿನ್ನೋದಿಲ್ಲ ಸರಿಯಾಗಿ ಅಂದ್ಬಿಟ್ಟು. ನೋಡಿ, ಇವಾಗ ಚಿಕನ್ಗೆ ಸರಿಯಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ತಿರುಗಿಸ್ಬಿಟ್ಟು ಮುಚ್ಚಿಟ್ಟು ಒಂದು 5 ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಸ್ವಲ್ಪ ತಿರುಗಿಸ್ಕೊಂಡಾದ್ಮೇಲೆ ಮತ್ತೆ ಒಂದು 5 ನಿಮಿಷ ಮುಚ್ಚಿಡಿ. 5 ನಿಮಿಷ ಮುಚ್ಚಿಟ್ಟಾಗೆಲ್ಲ ಮೀಡಿಯಮಲ್ಲೇ ಇರಲಿ, ಸ್ಟವ್ ಜೋರಾಗಿ ಇಡಬೇಡಿ. ಮುಚ್ಚಿಟ್ಟಾದ್ಮೇಲೆ ನೋಡಿ, ಒಂದು 5 ನಿಮಿಷ ಆದಮೇಲೆ ಚಿಕನ್ ಬೆಂದಿದೆ. ಮತ್ತೆ ಒಂದು ಸರಿ ತಿರುಗಿಸ್ಕೊಂಡು ಒಂದು 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. 2 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಅದಕ್ಕೋಸ್ಕರ ನಾನು ಅರ್ಧ ಗಂಟೆ ಅಕ್ಕಿ ನೆನೆಸಿರೋದ್ರಿಂದ 3 ಗ್ಲಾಸ್ ಹಾಕಿದ್ದೀನಿ. ನೆನೆಸಲಿಲ್ಲ ಅಂದರೆ 4 ಗ್ಲಾಸ್ ನೀರು ಹಾಕ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ಇವಾಗ ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡೋಣ. ನೀರು ಕುದ್ದಾಗಿದೆ. ಇವಾಗ ನೀರು ಕುದ್ದಾದ್ಮೇಲೆ ಇವಾಗ ಅಕ್ಕಿನ ಚೆನ್ನಾಗಿ ನೀರಿಲ್ದಿರ ಸೋಸ್ಕೊಂಡು ಬಿರಿಯಾನಿ ಮಸಾಲೆ ಒಳಗೆ ಹಾಕೋಣ. ಮಸಾಲೆ ಒಳಗೆ ಹಾಕ್ತಿದ್ದೀನಿ. ನೋಡಿ, ನೀರು ಒಂಚೂರು ಇರಬಾರ್ದು, ಕ್ಲೀನಾಗಿ ಸೋಸ್ಕೋಬೇಕು. ಹಳೆ ಅಕ್ಕಿ ಆದರೆ ಪರವಾಗಿಲ್ಲ, ಹೊಸ ಅಕ್ಕಿ ಆದರೆ ನುಣ್ಣಗಾಗ್ಬಿಡುತ್ತೆ. ಹಳೆ ಅಕ್ಕಿ ಆದರೆ ಒಂದು ಸ್ವಲ್ಪ ನೀರು ಹಾಕಿ ಪರವಾಗಿಲ್ಲ, ಒಂದು ಅರ್ಧ ಗ್ಲಾಸ್ ನೀರು ಜಾಸ್ತಿ ಹಾಕಿದ್ರು ಪರವಾಗಿಲ್ಲ. ತುಂಬ ಸ್ವಲ್ಪ ಮೆತ್ತಗೆ ತಿನ್ನೋರಿಗೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಪರವಾಗಿಲ್ಲ. ತುಂಬ ಉದುರುದ್ರಾಗಿ ತಿನ್ನೋರಿಗೆ ಕರೆಕ್ಟಾಗಿ ನೀರು ಹಾಕಿ. ಇವಾಗ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡಾಗಲೇ ಮತ್ತೆ ಇವಾಗಲೇ ಉಪ್ಪು ಖಾರ ಎಲ್ಲ ಸರಿಯಾಗಿ ನೋಡ್ಕೋಬೇಕು. ಕುಕ್ಕರ್ ಲಿಡ್ ಮುಚ್ಚೋಣ. ಇವಾಗ ಕುಕ್ಕರ್ ಲಿಡ್ ಮುಚ್ಚಿದ ಮೇಲೆ 2 ವಿಷಲ್ ಬರಲಿ. 2 ವಿಷಲ್ ಬಂದಾಗಿದೆ. ಇವಾಗ 2 ವಿಷಲ್ ಬಂದಾದಮೇಲೆ ನೋಡಿ, ಇವಾಗ ಮತ್ತೆ ನಿಧಾನಕ್ಕೆ ತಿರುಗಿಸ್ಕೋಬೇಕು. ಅನ್ನನ ಒಡೆದೋಗ್ಬಿಡುತ್ತೆ, ಮುದ್ದೆ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ನೋಡಿ, ಬಿಸಿ ಇರುವಾಗಲೇ ತಿರುಗಿಸ್ಕೊಂಡ್ರೆ ಎಲ್ಲ ಕಡೆ ಮಸಾಲೆ ಹಿಡಿಯುತ್ತೆ. ಎಲ್ಲ ಅನ್ನಕ್ಕೂ ಮಸಾಲೆ ಹಿಡಿಯುತ್ತೆ. ನೀವು ಚೆನ್ನಾಗಿ ಕುಕ್ಕರ್ ಅನ್ನ ಆರೋದ್ಮೇಲೆ ತಿರುಗಿಸಿದ್ರಿ ಅಂದರೆ ಮಸಾಲೆ ಎಲ್ಲ ಒಂದು ಕಡೆ ಸೇರ್ಕೊಬಿಡುತ್ತೆ, ಅನ್ನ ಎಲ್ಲ ಒಂದು ಕಡೆ ಬಂದ್ಬಿಡುತ್ತೆ. ನೋಡಿ, ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಇವಾಗ ನಾನು ಮೊಸರು ಬಜ್ಜಿ ಮಾಡಿ ಅದಕ್ಕೆ ಚಿಕನ್ ಬಿರಿಯಾನಿ ಮಾಡಿದ್ದೀನಿ, ರೆಡಿಯಾಗಿದೆ. ಚಿಕನ್ ಬಿರಿಯಾನಿ ಹೇಗಿದೆ ಅಂತ ನೀವು ಮಾಡಿ ನೋಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.